ಕನಸುಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನವಳೇ ನನ್ನ ಸರದಾರ ಬಾರು. ಸರಿ ಹೊರಡೋಣವಾ? ಹಾ ನಾನಿನ್ನು ಬರಲ್ಲ. ಸರಿ ಹೋಗಿ. ನಾಳೆ ಸಿಗ್ತೀನಿ. ಟಾಟಾ. ಬಾಯ್ ಬಾಯ್. ಹುಷಾರು. ದೀಪ, ಏನ್ ಮಾಡ್ತಾ ಇದೀಯಾ? ಆ ಕೊಚ್ಚೆಯೊಂದಿಗೆ ನಿನ್ನ ಪ್ರೇಮ ಪಾಠವೇ? ಅವರು ಕೊಚ್ಚೆ ಅಲ್ಲ, ಮುತ್ತು, ಬಂಗಾರದ ಮುತ್ತು. ಮುತ್ತು, ಬಂಗಾರದ ಮುತ್ತು. ನಿನ್ನನ್ನು ಬುದ್ಧಿವಂತೆ ತಿಳಿವಳಿಕೆ ಇರುವ ಹುಡುಗಿ ಎಂದು ತಿಳಿದಿದ್ದೆ. ಆದರೆ ಹೊತ್ತಿಗೂ ಕೂಳಿಗೂ ದಿಕ್ಕಿಲ್ಲದ ಆ ತಿರುಬೋಕಿಯನ್ನು ಪ್ರೀತಿ ಮಾಡ್ತೀಯ ಎಂದು ತಿಳಿದಿರಲಿಲ್ಲ. ನೋಡು ದೀಪ, ಆ ಬಿಕಾರಿಯನ್ನು ಬಿಟ್ಟು ಸಿರಿವಂತಿಕೆಯಿಂದ ಕೂಡಿದ ಈ ವಿಷಕಂಠನನ್ನು ಪ್ರೀತಿ ಮಾಡು. ನಿನ್ನನ್ನು ಚಿನ್ನದ ಆಭರಣಗಳಿಂದ ಸಿಂಗರಿಸಿ ಚಿನ್ನದ ಮಂಚದ ಮೇಲೆ ತೂಗಾಡಿಸಿವೆ. ಬಾ ಚಿನ್ನ, ಬಾ. ಏಯ್, ದೂರ ನಿಂತು ಮಾತಾಡು. ನೀನು ಯಾವ ಚಿನ್ನದ ಬಗ್ಗೆ ಮಾತಾಡ್ತಿದ್ಯೋ ಅದು ಇವತ್ತಿರತ್ತೆ, ನಾಳೆ ಹೋಗುತ್ತೆ. ಆದ್ರೆ ಒಬ್ಬ ಹುಡುಗಿ ಒಂದು ಹುಡುಗನನ್ನ ಪ್ರೀತಿಸ್ಬೇಕು ಅಂದ್ರೆ ಹೃದಯ ಶ್ರೀಮಂತಿಕೆ ಇರ್ಬೇಕು ಕಣೋ. ನೋಡು, ಈ ಹೃದಯವನ್ನ ಆಗ್ಲೇ ನಾನು ವೀಣೆಗೆ ಕೊಟ್ಟಾಗಿದೆ. ಈ ಹೃದಯ ಮೇಲೆ ನಿನ್ನ ಕೆಟ್ಟ ಕಳ್ಬಿಡ್ಬೇಡ. ನಿನ್ನ ಜೊತೆ ನಂದೇನ್ ಮಾತು, ನಾನೇನ್ ಬರ್ತೀನಿ. ಈ ವಿಷಕಂಠನ ಕಣ್ಣು ಬಿದ್ದಾಯಿತು. ಇನ್ನು ನನ್ನಿಂದ ತಪ್ಪಿಸಿಕೊಂಡು ಹೋಗಲಾರೆ. ಒಂಟಿಯಾಗಿ ಸಿಕ್ಕಿದ ಹೆಣ್ಣನ್ನು ಬೆತ್ತಲೆ ಮಾಡಿ ಸುಖ ಪಡುವುದೇ ಈ ವಿಷಕಂಠನ ಉದ್ದೇಶ. ಏನಂದೆ? ಬೆತ್ತಲೆ ಮಾಡ್ತೀನೋ? ಬೆತ್ತಲೆ ಮಾಡೋದಕ್ಕೆ ನಾನೇನು ವೇಷವೃತ್ತಿ ಮಾಡುವ ಹೆಣ್ಣಲ್ಲ. ಇವಳು ಭಾರತದ ವೀರ ನಾರಿ ಕಣೋ, ಆದರ್ಶದ ವೀರ ನಾರಿ. ನೆನಪಿರ್ಲಿ. ಬಲೆ ಆದರ್ಶ ನಾರಿಯೇ ಬಲೆ. ನಿನ್ನಂತ ಕೆಚ್ಚು ತುಂಬಿದ ಹಣ್ಣನ್ನು ತಿನ್ನಬೇಕೆಂಬುದೇ ನನ್ನ ಆಸೆ. ಆ ಬಯಕೆ ಇನ್ನ ಜಾಸ್ತಿ ಆಗ್ತಾ ಇದೆ. ನಿನ್ನಂತ ಸೊಕ್ಕು ತುಂಬಿದ ಹೆಣ್ಣನ್ನು ಹೇಗೆ ತಣ್ಣಗೆ ಮಾಡಬೇಕೆಂದು ಈ ವಿಷಕಂಠನಿಗೆ ಚೆನ್ನಾಗಿಯೇ ಗೊತ್ತು. ನೋಡು ದೀಪ, ನೀನಾಗಿಯೇ ಬಂದು ಸುಖವನ್ನು ಕೊಟ್ಟಿದ್ದರೆ ಒಂದು ನಿಮಿಷದಲ್ಲಿ ಕೆಲಸವನ್ನು ಮುಗಿಸಿ ನಿನ್ನನ್ನು ರಾಜ ಮರ್ಯಾದೆಯಲ್ಲಿ ಕಳಿಸಿಕೊಡುತ್ತಿದ್ದೆ. ಆದರೆ ಈ ವಿಷಕಂಠನನ್ನು ಕೆಣಕಿ ಕೈ ಮಾಡಿ ತಪ್ಪು ಮಾಡಿಬಿಟ್ಟೆ.
ಅದಕ್ಕೆ ಈ ಗೂಳಿಯು ಪ್ರತಿಕಾರವನ್ನು ತೀರಿಸಿಕೊಳ್ಳದೆ ಬಿಡಲಾರದು. ಅಯ್ಯೋ, ನಾನು ಸಿಟ್ಟಲ್ಲಿ ಹೇಳಿದ್ರೆ ಸುಮ್ಮನೆ ಕೊಚ್ಚನ ಮೈ ಮೇಲೆ ಹಾಕೋಣಾಗತ್ತೆ. ಇದನ್ನ ತಾಳ್ಮೆಯಿಂದಲೇ ಎದುರಿಸ್ಬೇಕು. ಇಲ್ಲೋಡು, ದಯವಿಟ್ಟು ನನ್ನನ್ನೇನು ಮಾಡಬೇಡ, ನನ್ನನ್ನು ಹಾಳು ಮಾಡಬೇಡ. ನೀನ್ ತಿಳ್ಕೊಂಡಿರೋ ಹಾಗೆ ನಾನು ಆ ಹುಡುಗಿ ಅಲ್ಲ, ಆ ಥರದ ಹುಡುಗಿ ಅಲ್ಲ. ಏನು, ನೀನ್ ಆ ತರದ ಹುಡುಗಿ ಅಲ್ವಾ? ಆದರೆ ನಾನು ಆ ತರದ ಹುಡುಗನೇ. ನಿನ್ನನ್ನು ಬಿಡಬೇಕಾ? ನಿನ್ನನ್ನು ಬಿಡಬೇಕಾ? ಇವನು ವಿಷಕಂಠ. ಆ ವಿಷಕಂಠನಿಗೆ ಕಂಠದಲ್ಲಿ ಮಾತ್ರ ವಿಷ. ಈ ವಿಷಕಂಠನಿಗೆ ಮಾತು ಕೂಡ ವಿಷ, ನೋಟ ಕೂಡ ವಿಷ, ಒಟ್ಟಿನಲ್ಲಿ ಮೈಯೆಲ್ಲ ವಿಷ. ಪ್ರಾಚೀನ, ಬಾ, ಇನ್ನು ನನಗೆ ಪರಮಾನಂದ. ಬೇಡ, ಬೇಡ, ನಿನ್ನ ಭಯ ಅಂತ ನನ್ನನ್ನೇನು ಮಾಡ್ಬೇಡ, ಬಿಡು, ಇನ್ನು ನನಗೆ ಪರಮಾನಂದ. ಎಂತಹ ತೃಪ್ತಿ! ಮದಿಸಿದ ಆನೆಯನ್ನು ಪಳಗಿಸಿ ನನ್ನ ಕಾಮವನ್ನು ಕಡಿಮೆ ಮಾಡಿಕೊಂಡಂತಾಯಿತು. ದೇವರ ಮುಡಿಯ ಸೇರುವ ಹೂವು ಕೆಸರಿಗೆ ಬಿತ್ತಲ್ಲ, ದೇವರ ಮುಡಿಯ ಸೇರುವ ಹೂವು ಕೆಸರಿಗೆ ಬಿತ್ತಲ್ಲ. ಆಸರೆ ಇಲ್ಲದ ಬಳ್ಳಿಯು ಈಗ ನಾಶವಾಯಿತಲ್ಲ, ಆಸರೆ ಇಲ್ಲದ ಬಳ್ಳಿಯು ಈಗ ನಾಶವಾಯಿತಲ್ಲ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ. ಅಯ್ಯೋ ದೇವ್ರೇ, ಯಾಕಪ್ಪ ಹೆಣ್ಣಿನ ಜೀವನವನ್ನ ಕೊಟ್ಟೆ? ನಾನು ಯಾರಿಗಾಗಿ ಅನ್ಯಾಯ ಮಾಡಿದೆ ಅಂತ ನನಗಿಂತ ಶಿಕ್ಷೆ. ಹೂವು ಬಿಟ್ಟು ಅರಳಬೇಕಾದ ಗಿಡವನ್ನೇ ಚಿವುಟಿ ನಾಶ ಮಾಡಿಬಿಟ್ಟೆ. ಈ ಸೋತು ಮುಖವನ್ನು ನಾನು ಹೊತ್ತು ಹೇಗ್ ಬದುಕ್ಲಿ? ನನ್ನ ಬಾಳೆಂಬ ಜನರಿಗೆ ಆಟವನ್ನ ಪ್ರಾರಂಭದಲ್ಲೇ ವಿಕಟ ವಿಧಿಗೆ ಸಿಲುಕಾಗಿ ಮಾಡಿಬಿಟ್ಟೆ. ಯಾತಕ್ಕೋಸ್ಕರ ಬದುಕ್ಲಿ? ಯಾರಿಗೋಸ್ಕರ ಬದುಕ್ಲಿ? ವಿನಯ್, ಅಯ್ಯೋ ವಿನಯ್, ನನಗೋಸ್ಕರ ಎಷ್ಟೆಲ್ಲ ಕನಸನ್ನ ಓದ್ಕೊಂಡಿದ್ರಿ. ಇವತ್ತು ನಮ್ಮ ಪ್ರೀತಿಯನ್ನೇ ನನಗೊಳಿಸ್ಕೊಳಕ್ಕಾಗ್ಲಿಲ್ಲ.
ಅಯ್ಯೋ, ನಮ್ಮ ಅಣ್ಣನಿಗೆ ಗೊತ್ತಾದ್ರೆ ಅವನ ಪ್ರಾಣನೇ ಕಳ್ಕೊಳ್ತಾನೆ. ಇಲ್ಲ, ಇಂಥ ಕೆಟ್ಟ ತಂಗಿ ಅವನಿಗಿರ್ಬಾರ್ದು. ಇಲ್ಲ, ನನ್ ಸಾಯ್ಬೇಕು. ಹೌದು, ಸಾಯ್ಬೇಕು. ಅಣ್ಣ, ನನ್ನನ್ನೇ ಕ್ಷಮಿಸ್ಬೇಡ. ನನ್ನ ತಂಗಿ ಹಾಗೆ ಬದುಕ್ಬೇಕು, ಹೀಗೆ ಬದುಕ್ಬೇಕು, ಮನ್ಮಥನ ಗಂಡ ತರಬೇಕು ಅಂತ ಎಷ್ಟೊಂದು ಕನಸನ್ನ ಇಟ್ಕೊಂಡಿದ್ದೆ. ಆದ್ರೆ ಈ ತಂಗಿ ಅದನ್ನ ಮಣ್ಣು ಪಾಲ್ ಮಾಡ್ಬಿಟ್ಲು. ನಿನಗೆ ಕಳಂಕ ತರಬಾರ್ದು ಅಂತಾನೆ ನಾನು ವಿಷ ತಗೊಂಡ್ಬಿಟ್ಟಿದ್ದೀನಿ ಅಣ್ಣ. ನನಗ ನಾಯಿ ಮುಟ್ಟಿದ ಮಾಡಕ್ಕೆ ಪ್ರೀತಿಯ ಪಾಶಕ್ಕೆ ಬೆಲೆಯೇ ಇಲ್ಲವೇ, ಪ್ರೀತಿಯ ಪಾಶಕ್ಕೆ ಬೆಲೆಯೇ ಇಲ್ಲವೇ, ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ ಕಣ್ಣೀರೇ. ಒಡೆದ ಒಲವಿನ ಕನ್ನಡಿ ಅಂತಾಯ್ತು ನನ್ನ ಬದುಕು. ಈಗ ನಾನು ಬದುಕಿ ಏನ್ ಮಾಡ್ಬೇಕಾಗಿದೆ? ನನ್ನ ಬಾಳಮ್ಮ ಬಂಡೆಯ ಕಡಾನೆ ಕಳಚಿ ಮುರಿದ ಬಿದ್ದೋಗಿದೆ. ಈಗ ಈ ಸೋತು ಮುಖವನ್ನ ನನಗೆ ತೋರಿಸ್ಲಿ. ಚಿಕ್ಕ ವಯಸ್ಸಿನಲ್ಲೇ ನಿನ್ನೆ ತೋಳದ ಕೈಲಿ ಆಡಿ ಬೆಳೆದ ಇತ್ತಂಗೆ ಇವತ್ತು ನಿನ್ನನ್ನು ತಾರನ್ನ ಬಿಟ್ಟು ದೂರ ಬಹುದೂರ ಹೋಗ್ತಾ ಇದ್ದೀನಿ. ನನ್ನ ಕ್ಷಮಿಸೋಣ, ನನ್ನ ಕ್ಷಮಿಸೋಣ. ದೀಪ, ಯಾಕಮ್ಮ ಈಗ ಆಡ್ತಾ ಇದೀಯಾ? ಅದೇನಾಯ್ತು ಅಂತ ಹೇಳವ್ವ. ನಿನಗೂ ತಾರಗೂ ತಿಳಿಸ್ದೆ ನಾನು ವಿಷ ತಗೊಂಡ್ಬಿಟ್ಟಿದ್ದೀನಿ. ದೀಪ, ಯಾಕಮ್ಮ ವಿಷ ಕುಡಿದು ಸಾಯುವಂತ ಕಷ್ಟ ಈ ಮನೆಯಲ್ಲಿ ಯಾರಮ್ಮ ಕೊಟ್ಟಿದ್ದಾರೆ ನಿನಗೆ? ನಾನೇನಾದ್ರೂ ಅಂತ ಕಷ್ಟ ಕೊಟ್ಟಿದ್ದೇನಮ್ಮ? ಮಾತಾಡೋ ತಂಗಿ, ಮಾತಾಡಮ್ಮ. ಇಲ್ಲಣ್ಣ, ನೀನು ನನ್ನ ಬಂಗಾರದಂತ ಅಣ್ಣ. ನೀನೇನೋ ತೊಂದರೆ ಕೊಟ್ಟಿಲ್ಲ ಅಣ್ಣ. ಆದ್ರೆ ನಿನ್ ಜೊತೆಗೆ ಬದುಕುವ ಯೋಗ್ಯತೆ ನಾನು ಪಡ್ಕೊಂಬಂದಿಲ್ಲ ಅಣ್ಣ. ದೀಪ, ಇಲ್ಲಮ್ಮ, ನಿನಗೇನು ಆಗ್ಬಾರ್ದು. ದೀಪ, ನಿನ್ನ ಆಸ್ಪತ್ರೆ ಕರ್ಕೊಂಡೋಗಿ ಉಸಾರ್ ಮಾಡ್ತೀನಮ್ಮ. ನಿನಗೇನು ತೊಂದರೆ ಆಗ್ಬಾರ್ದು ತಂಗಿ. ದೀಪ, ಅಮ್ಮ, ಆಸ್ಪತ್ರೆ ಹೋಗೋಣ. ಇಲ್ಲಣ್ಣ, ನನ್ನ ಕತೆ ತೀರೋಗಿದೆ ಅಣ್ಣ. ನಾನು ಬದುಕಲ್ಲ ಅಣ್ಣ, ನಾನು ಬದುಕಲ್ಲ. ದೀಪ, ಹೇಳಮ್ಮ. ಅಣ್ಣ, ಸಾಯಕ್ಕೂ ಬದಲು ಈ ತಂಗಿ ಕೊನೆ ಆಸೆನ ಈಡಿಸ್ಕೊಡ್ತೀಯಣ್ಣ. ಆಯ್ತು, ಅದೇನು ಅಂತ ಹೇಳು ತಂಗಿ. ಅಣ್ಣ, ಸಾಯೋ ಮೊದಲು ನಿನ್ನ ಮಡಿಲಲ್ಲಿ ಸಾಯಬೇಕು ಅನ್ನೋ ಆಸೆ ನನಗೆ.
ಹಾಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ ಕಂಬನಿಧಾರೆ ಹರಿಸಲು ನನ್ನ ಜೀವ ಉಳಿಸಿದ ನನ್ನ ಜೀವ ಉಳಿಸಿದ ಎರೆಯುಟ್ಟು ಹೊಸ ಹೂವ ಮುಡಿಯೊಳಿಟ್ಟು ಮದುಮಗಳಾಗೆ ಕುಳಿತಿರುವ ದೀಪ ಅಣ್ಣ ಇವತ್ತು ಮಾರಿ ಹಬ್ಬ ನನಗೆ ಸೀರೆ ಬಳೆ ಹೂ ಎಲ್ಲ ತಗೊಂಡು ಬಾ ಅಂತ ಹೇಳ್ದಿಲ್ಲ ತಂಗಿ. ನೋಡವ ನೋಡು ತಂಗಿ, ನಿನಗೋಸ್ಕರ ಈ ಸೀರೆನ ತಂದೆ ತಂಗಿ. ಈ ಸೀರೆನ ಯಾರಿಗೆ ಉಳಿಸಲಿ ತಂಗಿ, ಯಾರಿಗೆ ಉಳಿಸಲಮ್ಮ. ದೀಪ ನನ್ನ ತಂಗಿಗೆ ತುಂಬಾ ಇಷ್ಟ ಅಂತ ಕನಕಾಂಬ್ರವು ಮಲ್ಲಿಗೆ ಹೂವು ತೆಗೆದುಕೊಂಡು ಬಂದನಲ್ಲಮ್ಮ. ದೀಪ ದೀಪ ಈ ಹೂವನ್ನ ಯಾರ ಮುಡಿಗೆ ಮುಡಿಸಲಿ ತಂಗಿ. ನನ್ನ ತಂಗಿ ಈ ಬಳೆನ ಯಾರ ಕೈಗೆ ತೊಡಿಸಲಿ ತಂಗಿ. ದೀಪ ಅಯ್ಯೋ ದೀಪ ರೇಷ್ಮೆ ಸೀರೆಯುಟ್ಟು ಹೊಸ ಹೂವ ಮುಡಿಯೊಳಿಟ್ಟು ಮದುಮಗಳಾಗೆ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಕಳ್ಳಿಯ ಹಾಗೆ ಮಳ್ಳೆಯ ಹಾಗೆ ನಲ್ಲನ ನೀನೋಡ ನೋಟವ ಕಾಣುವಾಸ ತಾಳಲಾರೆ ನನ್ನ ಮುದ್ದು ಸೋದರಿ. ವಸಂತ ಕಾಲ ಬಂದಾಗ ನಾವು ಚೂರಲೇಬೇಕು, ಕೋಗಿಲೆ ಹಾಡಲೇಬೇಕು. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು. ಹೊಸ ಬಾಳ ಹೊಸಿಲಲ್ಲಿ ನಸು ನಾಚಿ ನಿಂತಾಗ ನಿನ್ನ ನಾ ನೋಡಬೇಕು.
ದೀಪ ಯಾಕಮ್ಮ ಯಾಕಮ್ಮ ಇಂಥ ಕೆಲಸ ಮಾಡ್ಕೊಂಡ್ಬಿಟ್ಟೆ ತಂಗಿ? ನಿನ್ನ ಕಷ್ಟ ಏನೇ ಇದ್ರು ನಾನು ಬಗೆಹರಿಸ್ತಿದ್ದಲ್ಲಪ್ಪ. ದೀಪ, ಈ ಕೆಟ್ಟ ಸುದ್ದಿನ ನನ್ನ ಪುಟ್ಟ ತಂಗಿ ದೀಪ ತಾರಾಳಿಗೆ ಹೇಗೆ ತಿಳಿಸಲವ್ವ? ಹೇಗೆ ತಿಳಿಸಲಿ ತಂಗಿ? ಮಾತಾಡಮ್ಮ ದೀಪ. ನೋಡು, ಈ ಹೆಣ್ಣನ್ನ ಒಂದೇ ಸಾರಿ ಕಂಡುಬಿಟ್ಟು ನೋಡು ತಂಗಿ, ನೋಡವ್ವ. ದೀಪ ದೀಪ, ಅಯ್ಯೋ ಭಗವಂತ, ತಾಯಿ ಮಾನವ, ಮಾದೇಶ್ವರ, ಚೆನ್ನಿಗ ಮಾದಪ್ಪ, ಅಂಕನಾಥೇಶ್ವರ, ಈ ನನ್ನ ಕೂಗು ನಿಮಗೆ ಕೇಳಿಸ್ತಾ ಇಲ್ವ ತಂದೆ? ದೀಪ ದೀಪ, ಎಲ್ಲಿ ಒಂದೇ ಒಂದ್ಸಾರಿ ಕಂಡ್ಬಿಟ್ಟು ನೋಡು ತಂಗಿ, ಈ ಅಣ್ಣನ ಗೋಳು ನಿನಗೆ ಕೇಳಿಸ್ತಾ ಇಲ್ವಮ್ಮ? ದೀಪ ದೀಪ ದೀಪ, ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆಮ್ಮ. ಈ ಹೆಣ್ಣನ್ನ ತಪ್ಪಲಿ ಮಾಡಿಬಿಟ್ಟು ಹೋದಿಲ್ಲ ತಾಯಿ, ತಪ್ಪಲಿ ಮಾಡಿಬಿಟ್ಟಿಲ್ಲಮ್ಮ. ಅಯ್ಯೋ ಅಯ್ಯೋ ಭಗವಂತ. ವಿಧಿಯ ಪಲ್ಲಕ್ಕಿಯ ಅರಮನೆ ಮಾಡಿದರಲ್ಲೋ ಸೆರಮನೆ, ಯಾರದಪ್ಪ ಮೆರವಣಿಗೆ ನನ್ನ ಮುದ್ದು ತಂಗಿಯ ಮೆರವಣಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಹೊರಟಿದೆ ನೋಡು ಮೆರವಣಿಗೆ, ನಾಲ್ಕು ಜನರ ಹೆಗಲಿನಲ್ಲಿ ಹೊರಟಿದೆ ನೋಡು ಮೆರವಣಿಗೆ, ಯಾರದಪ್ಪ ಮೆರವಣಿಗೆ ಮುದ್ದು ತಂಗಿಯ ಮೆರವಣಿಗೆ. ವಾಯ್ಸ್ ಬ್ರೇಕ್ ಆಯ್ತಾ ಇದೆ ನೋಡ. ಮಲ್ಲಿಗೆ ಹೂವಿನ ಸಿಂಗಾರ ಅಯ್ಯೋ ನನ್ನ ಬಂಗಾರ, ಮಲ್ಲಿಗೆ ಹೂವಿನ ಸಿಂಗಾರ ಅಯ್ಯೋ ನನ್ನ ಬಂಗಾರ, ಯಾರದಪ್ಪ ಮೆರವಣಿಗೆ ನಮ್ಮ ತಂಗಿ ಮೆರವಣಿಗೆ, ನಮ್ಮ ತಂಗಿ ದೀಪಳ. ಈ ಚೆನ್ನಿಯ ಬೇಗ ಬಂದ್ಬಿಡು, ಎಲ್ಲ ಇನ್ನು ಬಿಡಿಸಿ ಹೇಳ್ಕೊಡ್ತೀನಿ ಅಂತ ಹೇಳಿದೆ, ಇನ್ನೂ ಬಂದೇ ಇಲ್ವಲ್ಲ? ಮೊದ್ಲೇ ಹೇಳಿ ಕೇಳಿ ಹಳ್ಳಿ ಮುಂಡೆದು ಅದು ಯಾರ ಜೊತೆಗೆ ಅಲ್ಲೇ ಹೊಡಿತಾ ನಿಂತ್ಬಿಟ್ಟಾಯ್ತೋ ಏನೋ ಕಾಣೆ. ಇರ್ಲಿ, ಇವತ್ತು ಹೆಂಗಾದ್ರೂ ಮಾಡಿ ಆ ಹಳ್ಳಿ ಅಕ್ಕಿ ದಿಕ್ಕ ತಪ್ಸ್ಬಿಟ್ಟು ಮುಗಿಸ್ಕೊಡ್ಬೇಕಣ್ರಿ. ಅವಾಗ ಈ ಭೂಮಿ ಮೇಲೆ ಹುಟ್ಟಿದ್ಕೋ ಸಾರ್ಕಾಗ್ಬಿಡ್ತದೆ.
ಸಿಚುವೇಶನ್. ಓಹೋ, ಆ ಹಳ್ಳಿಯ ಈ ಕಡೆ ಬರ್ತಾ ಇದೆ. ಇವತ್ತು ಹೆಂಗಾದ್ರೂ ಮಾಡಿ ಪಡೆಸ್ ನೋಡ್ಬೇಕಲ್ರಿ. ಏನು ಆಲ್ರೆಡಿ ಆಗ್ಲೇ ಬಂದು ನಿಂತ್ಬಿಟ್ಟಿದ್ಯಾ ಡೈರೆಕ್ಟ್ರೆ? ಅದೇನಾಯ್ತು ಅಂದ್ರೆ ಬರೀ ಸ್ವಲ್ಪ ತಡ ಆಯ್ತು ಅಲ್ಲಪ್ಪ. ಆಸಾಮಿ ತಲೆ ತಿನ್ನಕ್ಕೆ ಶುರು ಮಾಡ್ಬಿಟ್ಟಿದ್ದ. ಸರಿ ಸರಿ, ಆಗಿದ್ರೆ ಶುರು ಮಾಡ್ಬಿಡ್ಲೆ. ಏನ ಅಂದ್ರೆ ನಾನು ಆಕ್ಟಿಂಗ್ ಹೇಳ್ಕೊಡ್ತೀನಿ, ನೀನು ಮಾಡ್ತಾ ಇರ್ಬೇಕು ಅಂತ. ಹೌದಾ? ಹಾಗಾದ್ರೆ ನೀ ಶುರು ಮಾಡು. ನಿನ್ನ ನೋಡಿ ನೋಡಿ ನಾನ್ ಮಾಡ್ತೀನಿ. ಏನ್ನ ಅದೇ ಆಕ್ಟಿಂಗ್ ನೋಡಿ ನೋಡಿ ಮಾಡೋದು? ಹೇಳದ್ನಲ್ಲ ಆಕ್ಟಿಂಗ್ ಅಂತ. ಹೌದಲ್ವೇ? ನೋಡ್ ಚೆನ್ನಿ, ಹಾ. ಆಕ್ಟಿಂಗ್ ಮಾಡ್ಬೇಕಾದ್ರೆ ಮನಸ್ಸು ಸ್ಥಿರವಾಗಿರ್ಬೇಕು. ಎಲ್ಲ ಅಂತಂದ್ರೆ ಅರಿ ಬಿಡ್ಬಾರ್ದು. ಮೈನ ಫ್ರೀ ಫ್ರೀ ಬಿಟ್ ಮಾಡ್ಬೇಕು. ಯಾವನು ನೀನು? ಅಲ್ಲ, ಆಕ್ಟಿಂಗ್ ಮಾಡೋದನ್ನ ಹೇಳ್ಕೊಡ್ತೀನಿ ಬಾ ಅಂತ ಕರೆದು ಈಗ ಮೈನ ಫ್ರೀ ಆಗಿ ಬಿಟ್ಟು ಮಾಡು ಅಂತ ಹೇಳ್ತಿದ್ಯಲ್ಲ, ಇದೆಲ್ಲ ಸರಿ ಬರಲ್ಲ ನೋಡಮೇಲೆ. ಒಳ್ಳೆ ಹಿಂಗ್ ಮಾಡ್ತದಲ್ಲ, ಈಗಿನ ಬೆರ್ಗೋಗಿರ್ಗೋ ಕಾಣೋಲೆ. ನೋಡುಗುಂಡ, ಏನೇ ಮಾತಾಡೋದಿದ್ರು ನೇರವಾಗಿ ಮಾತಾಡು. ಒಳಗೊಂದು ಹೊರಗೊಂದು ಏನಾದ್ರೂ ಮಾತಾಡಿದ್ಯೋ ಗೋಟಿ ಗೋಟಿ ತೆಗೆದ್ಬಿಡ್ತೀನಿ, ಹುಷಾರ್. ಚೆನ್ನಿ, ಕೋಪ ಮಾಡ್ಕೋಬೇಡ. ನೀ ನಂಬರ್ 1 ಹೀರೋಯಿನ್ ಆಗ್ಬೇಕು ಬೇಡವೋ? ಆಗ್ಬೇಕು ಅಂತ ತಾನೇ ಮಂಡ್ಯದಿಂದ ವಾಜ್ಮಂಗಲ್ ತನಕ ಬಂದಿರೋದು. ಆಗಿದ್ರೆ ಸುಮ್ನೆ ನಾನು ಹೇಳ್ದಂಗೆ ಕೇಳು. ಇಲ್ಲ ಅಂತಂದ್ರೆ ನೋಡಿಲಿ, ಇಲ್ಲೇ ಯಾವ್ದಾರ ಒಂದು ಬ್ಯೂಟಿಫುಲ್ ಫಿಗರ್ ನ ಹುಡುಕ್ಬಿಟ್ಟು ಅದನ್ನೇ ಗುಂಡ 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 ಹಾಗೆಲ್ಲ ಮಾಡ್ಬೇಡ ಕಣೋ. ಜೀವನದಲ್ಲಿ ಏನೇನೋ ಆಗ್ಬೇಕು ಅಂತ ಆಸೆನ ಬುದ್ಧಿನ ಕಟ್ಕೊಂಡಿದೀನಿ. ಮತ್ ನಾನು ಹೇಳ್ದಂಗೆ ಕೇಳು. ಸರಿ ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ. ಸರಿ, ನೋಡಿಲ್ ನಿನ್ ಕೈನ. ಯಾಕೆ ಯಾಕೆ ಅಂತಂದ್ರೆ ರಫ್ ಆಗೈತೋ ಸ್ಮೂತ್ ಆಗೈತೋ ಅಂತ ನೋಡ್ಬೇಡ್ವೆ? ಯಾಕೆ ಮೊದಲನೇ ಸಾಂಗ್ ಅಲ್ಲೇ ಮಾಡಿದ್ರೆ ಗೊತ್ತಾಗ್ಲಿಲ್ವಾ ನಿನಗೆ? ನೋಡ್ಬೇಡ್ವೆ? ಸರಿ ಆಯ್ತು. ಏನ್ ಹೇಳ ಬರ್ಗೆಟ್ ನನ್ ಮಗನೇ ನೀನು. ನನ್ ಮಗ ಚಡ್ಡಿ ಹಾಕ ಬರ್ತಾನೆ, ಗುತ್ಕ ಹೋಯ್ತಾನೆ. ಬಿಡ ಕೈನ. ಅಲ್ಲ, ಆಕ್ಟಿಂಗ್ ಮಾಡೋದನ್ನ ಹೇಳ್ಕೊಡ್ತೀನಿ ಅಂದ್ಬಿಟ್ಟು ಕೈನೇನ ಮುರ್ಗಿರ್ದಾಕ್ಬಿಟ್ಟೆ. ಇದೆಲ್ಲ ಸರಿ ಬರಲ್ಲ, ಬೇಡ. ನಾನು ಮೊದ್ಲೇ ಹೇಳ್ದೆ ತಾನೆ, ಏನಂತ? ಸಿನಿಮಾದಲ್ಲಿ ಹೀರೋಯಿನ್ ಆಗ್ಬೇಕು ಅಂತಂದ್ರೆ ನಾನು ಮಾಡ್ದಂಗೆ ಮಾಡಿಸ್ಕೋಬೇಕು ಅಂತ. ಆಮೇಲೆ ಎಡವಟ್ಟ ಆಗ್ಬಿಡ್ತದೆ ಕಲ. ಯಾಕೆ ನಂಬಿಕೆ ಇಲ್ವಾ ನಿನ್ ಮೇಲೆ? ಅಲ್ಲ, ಎಡವಟ್ಟ ಆಗ್ಬಿಡುತ್ತೆ ಅಂದ್ರಲ್ಲ, ನಂಬಿಕೆ ಇಲ್ವಾ? ಸರಿ ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ. ಸರಿ ಬಂದ್ ನಾನು ತಪ್ಕೋ. ಸರಿ, ಹಂಗೆ ಓಡ್ ಬಂದು ಸಂಗನ್ ತಪ್ಕೋ. ಯಾಕೆ? ನೀ ನಂಬರ್ 1 ಹೀರೋಯಿನ್ ಆಗ್ಬೇಕಾ ಬೇಡ ಹೇಳು? ಅಲ್ಲ, ಇದು ಯಾವ ಸೀಮೆ ಆಕ್ಟಿಂಗು? ನನ್ ಕೈಲಿ ಆಗಲ್ಲಪ್ಪ ಇದೆಲ್ಲ. ಸರಿ ಆಯ್ತು, ತಪ್ಕೋತೀನಿ. ಅದೇನದು? ದಿಲ್ಲು ದಿಲ್ಲು ಸೇರಿದಾಗ ಚೋರ ಚೋರಿ ಸೇರಿದಾಗ ನೀನು ನನ್ನನ್ನು ಅಪ್ಪಿಕೊಂಡಾಗ ನಾನು ನಿನ್ನನ್ನು ಚುಂಬಿಸಿದಾಗ ದಿಲ್ಲು ದಿಲ್ಲು ಸೇರಿದಾಗ ಚೋರ ಚೋರಿ ಸೇರಿದಾಗ ಪ್ರೀತಿಸೋರಿಗೆಲ್ಲ ನಾನೇ ಗುರುವಮ್ಮ.
ರೋಜು ನೀನೆ ಬಾರಿ ನನ್ನ ರೋಜಾ ನನ್ನ ರಾಜ ನೀನೇ ಸರದಾರ ನಮ್ಮಿಂದಲೇ ಈ ಪ್ರೇಮ ಪಾಠ ಶುರು ಬೇಗ ಬಾಮ್ಮ ಈ ಪ್ರೇಮಕ್ಕೆ ಎಂದು ಕೊನೆಯಿಲ್ಲಮ್ಮ ಹೈ ದಿಲ್ಲು ದಿಲ್ಲು ಸೇರಿದಾಗ ಚೋರ ಚೋರಿ ಸೇರಿದಾಗ ನೀನು ನನ್ನನ್ನು ಅಪ್ಪಿಕೊಂಡಾಗ ನಾನು ನಿನ್ನನ್ನು ಚುಂಬಿಸಿದಾಗ ಪ್ರೇಮಿಗಳು ನಡು ರೋಡಲ್ಲೇ ತಪ್ಪ ನಿಂತವಲ್ಲ, ಏನ್ ಮಾಡೋದು? ಇವ್ರನ್ನ ಎಬ್ಬಿಸ್ಲಾ ಬೇಡವಾ? ಇವರು ಕಳ್ ಪ್ರೇಮಿಗಳು ಇಲ್ಲ ನಿಜವಾದ ಪ್ರೇಮಿಗಳು ಟೆಸ್ಟ್ ಮಾಡೇ ಬಿಡೋಣ. ಹಲೋ ಯುವ ಪ್ರೇಮಿಗಳೇ, ಏಯ್ ಹೋಗೈತೆ ಸೈಡ್ಗ. ಇರ್ಲಿ ನನಗೆ. ಹಲೋ ಇರ್ಲಿ. ಏ ನಿನ್ನ ಸುಳ್ಳ್ಯಾಕೆ ನನ್ನ ಮಗನೇ, ಬೇರೆ ಎಲ್ಲೋ ಜಾಗ ಸೇರಿ ಹೊಡಿಯಕ್ಕೆ ನಿನಗೆ ಆ ಕಡೆ ತಿರ್ಕೊಂಡಿದೆಯಲ್ಲ ಅವನ ಜೊತೆ, ಅದಕ್ಕೆ ಹೊಡ್ದಿ. ಏ ಚೆನ್ನಿ, ಏನು? ಇವನ್ ಜೊತೆ ಏನ್ ಮಾಡ್ತಿದೀಯಾ? ನೀನ್ ನನ್ನ ಮಠವಾಗಿ ನೋಡ್ಕೊಳಂಗಿದ್ರೆ ನಾನು ಯಾಕೋ ಅಂತ ಬರ್ತಿದ್ದೆ. ಹೆಂಗೋ ನೋಡು ಪರ್ಸನಾಲಿಟಿ, ನೀನು ಇದೆಯಾ ಹುಡಿಕತ್ತಿನಂದ್ರೆ ಒಂದ್ 2-3 kg ಬಾಡ್ ಸಿಗುದಿಲ್ಲ. ಏನ್ ಮಾಡ್ತಾ ಇದೀಯ ಅಂತ ಕೇಳ್ತಾ ಇದೆಯಲ್ಲ, ಇವ್ ನಿನ್ ಸಿನಿಮಾದಲ್ಲಿ ಹೀರೋಯಿನ್ ಆಗೋದಕ್ಕೆ ಆಕ್ಟಿಂಗ್ ಹೇಳ್ಕೊಡ್ತಿದ್ದ. ಆಕ್ಟಿಂಗ್ ಆಕ್ಟಿಂಗ್ ಅಂದ್ರೆ ಸಾಯ್ತಿಯಲ್ಲ, ಇವನೇನ್ ಸಿನಿಮಾಗೆ ಹೀರೋಯಿನ್ ಮಾಡ್ಕತ್ತಾನ? ಮತ್ತೆ ಅವನಿಗೆ ಹೀರೋಯಿನ್ ಮಾಡ್ಕತ್ತಾನ ಅಷ್ಟೇ. ನಿನ್ ಬಾಯಿಗೆ ಮಣ್ಣಾಕ ಗುತ್ತು ಗುರುದಲ್ ಜೊತೆ ಸೇರ್ಕೊಂಡು ಮಾಡ್ಬಾರ ಕೆಲಸ ಮಾಡ್ತಿದೀಯಲ್ಲ, ನಿನ್ಗೆ ನಾಚಿಕೆ ಆಗಲ್ವಾ ಅಂತ. ಹಲೋ, ನಾವೇನ್ ಮಾಡ್ಬಾರ್ದಂತ ಕೆಲಸ ಏನ್ ಮಾಡಿರ್ಲಿಲ್ಲ, ಇದೇ ತಾನೇ ಶುರು ಮಾಡಿದ್ದು. ಎಲ್ಲರಿಗೂ ದಾಳ ಮಾಡ್ಬಿಟ್ಟಿದೆ. ಏನಲೇ ಊರಿಂದ ಊರಿಗೆ ಬಂದು ನಮ್ಮೂರ್ ಹುಡುಗಿಗೆ ಕಣ್ಣು ಹಾಕಿದೆಯಲ್ಲ, ಇವತ್ ನಾನು ನಿನ್ ಬಿಡಲ್ಲ ಕಣೋ. ನಿನ್ ಕಣ್ ಕಿತ್ತು ನಮ್ಮೂರ್ಗೆ ಕಣ್ಣಿಲ್ದ ಗಾನ ಮಾಡ್ಬಿಡ್ತೀನಿ, ಹುಷಾರ್. ಓಹೋ, ನಾನು ಇನ್ನೂ ಇಲ್ಲೇ ಇರೋದು ಸರಿ ಬರಲ್ಲ. ಮೊದ್ಲೇ ಹೇಳಿ ಕೇಳಿ ಪೊಲೀಸ್ ನನ್ನ ಮಗ ಅದ್ ಯಾವ ಕೇಸಲ್ಲಿ ಫಿಟ್ ಮಾಡ್ಕೊಂಡ್ಬಿಟ್ಟಾನೆ ಕಾಣೆ. ಚೆನ್ನಾಗಿ ಹೆಂಗ ಅವ್ನು ನೋಡೋ ತಿಂದು ತಿಂದು ದಾಂಡಿಗೆ ಇದ್ದಂಗ ಅವನೇ ಮಗನ ನಿನ್ ಮೇಲೆ ಮಲಿಕೊಂಡ್ಬಿಟ್ಟು ಕೆಳಗೆ ಅಪ್ಪಚ್ಚಿ ಆಗೋಯ್ತೀಯ ನೀನು. ಹೋಗಿ ಹೋಗಿ ನೀನು ಅವನ್ನ ಎದುರಾಕೋತಿಯಲ್ಲ ನೀನು. ಬೇವರ್ಸಿ ಮಾತಿನ ಮೇಲೆ ನಿಗಾ ಇರ್ಲಿ ಚೆನ್ನಿ. ನಮ್ ಸ್ಟೇಷನ್ಗೆ ನಾನೇ ಹೆಡ್ ಕಾನ್ಸ್ಟೇಬಲ್. ಮಾತಿನ ತೂಕ ಬರ್ಲಿ, ಇಲ್ಲ ಅಂದ್ರೆ ಈ ಲಾಟಿಯಿಂದ ಹೊಡೆದು ನಿನ್ ಬೋಟಿ ತೆಗೆದು ಬಿಡ್ತೀನಿ. ಪೊಲೀಸ್ ಅನ್ನೋ ಪರಿಜ್ಞಾನ ಇಲ್ಲದೆ ಏನೇನೋ ಮಾತಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡು. ಶಂಸದಾಗಿರ್ಲಿ, ನೆನ್ನೆ ನನ್ನೇ ಯಾಮಾರಿಸಿ ನನ್ ಜೋಬ್ಲಿದ್ ಪರ್ಸ್ನ ಎಗರಿಸಿದೀಯಲ್ಲ, ನೀ ಎಂತ ಖತರ್ನಾಕ್ ಕಳ್ಳಿ ಇರ್ಬೇಕು ಹೇಳು. ಕೊನೆಗೂ ತಗ್ಲಾಕೊಂಡ ಹೆಂಗ್ ತಪ್ಪಿಸ್ಕೊಳ್ಳೋದು ನನ್ ಮಗನಿಂದ ನಾನು? ಏ ಚೆನ್ನಿ, ಏನೇ ತಪ್ಪಿಸ್ಕೊಳಕ್ ಸ್ಕೀಮ್ ಆಗ್ತಿರ್ತೆ ಆಯ್ತೆ. ಇವತ್ತು ನಿನ್ನ ಆಟ ನನ್ ಮುಂದೆ ಏನು ನಡೆಯಕ್ಕಿಲ್ಲ. ಪೊಲೀಸಪ್ಪ, ಅವತ್ತೇನಾಯ್ತು ಅಂದ್ರೆ ನಾವಿಬ್ರು ಮೈ ಮರೆತು ಡ್ಯಾನ್ಸ್ ಮಾಡ್ತಾ ಇದ್ವಾ, ಅಕಸ್ಮಾತ್ ಆಗಿ ಪರ್ಸ್ ಕೆಳಗಡೆ ಬಿದ್ದೋಯ್ತು. ಕೊಡ್ಬೇಕು ಅಂತಿದ್ದೆ, ಮರ್ತ್ಕೊಂಡು ತಗೊಂಡೊಟ್ಟೋದೆ. ಪರ್ಸ್ ಏನೋ ಸರಿ, ಇದ್ರಲ್ಲಿ ಇದ್ದಣ ಇಲ್ವಲ್ಲ, ಎಲ್ಲೇ ಇದ್ರಲ್ಲಿ ಇದ್ದಣ. ಅದೇನಾಯ್ತು ಅಂದ್ರೆ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ನಾ, ನಿನ್ ಹೆಸರಲ್ಲಿ ಒಳ್ಳೇದಾಗ್ಲಿ ಅಂತ ಹಣ ಎಲ್ಲ ಹುಂಡಿಗೆ ಹಾಕ್ಬಿಟ್ಟೆ. ನಾನ್ ಮಾಡಿ ತಪ್ಪ? ಅಯ್ಯೋ, ತಪ್ಪು ಸರಿ ಒಂದು ತಿಳಿತಿಲ್ಲ. ಆ ದಿಕ್ಕಿಲ್ದೆ ದೆಸೆಲ್ದೆ ಅಂತತೆ ನಡು ರೋಡಲ್ಲಿ ತಪ್ಪ ನಿಂತಿದೆಯಲ್ಲ, ನಿನಗೆ ನಾಚಿಕೆ ಮಾನ ಮರದಿ ಏನು ಇಲ್ವಾ ಅಂತ. ನೋಡು, ಏನೇ ಮಾತಾಡಿದ್ರು ಟೈಮ್ ಇಲ್ಲ, ನಂಗೆ ಟೈಮ್ ಆಯ್ತು. ಏ ಚೆನ್ನಿ, ಚೆನ್ನಿ ನಿಂತ್ಕೋ ನಿಂತ್ಕೋ. ಏನಪ್ಪ ಮಾಡೋದು, ಒಲ್ಟೆ ಹೋದ್ಲಲ್ಲ, ಯಾವ್ದೋ ಈ ಮುಂಡೆದಕ್ಕೆ ಪೇಟೆ ಕಣ್ ಬಿದ್ದಿರೋ ಕಾಣ್ತಿದೆ. ಹೇಗಪ್ಪ ಬಳಸೋದು ಇವಳನ್ನ?
ಯಾವ ರೀತಿ ಪಳಗ್ಸೋದು ಈ ಅಕ್ಕಿನ ಪಡೆಯಕ್ಕೆ ಅಯ್ಯೋ ಕಾಣ್ತಿಲ್ಲ. ಹೇಗಾದ್ರೂ ಮಾಡಿ ಇವಳ ತಲೆ ಮೇಲೆ ಐಸಿಟ್ಟು ನನ್ನೊಳಗ್ ಮಾಡ್ಕೊಂಡ್ಮೇಲೆ ನನ್ನ ಮನ್ಸಿಗೆ ಶಾಂತಿ. ಶೇಪು ಬೊಂಬಾಟು ರೂಪು ಎಫ್ಟಿವಿಯೇ ನಿಂತವ್ರ ಬೆಕ್ಕಂತ ಬಾಕು ಬೆಚ್ಚವಂತ ಲುಕ್ಕು ಎಫ್ಟಿವಿಯೇ ನಿಂತವ್ರ ಬಿಸ್ಲೇರಿದಾಗ ಬಿಸ್ಲೇರಿ ನಾನು ಮಾಡ್ಲಾ ನಾನಿನ್ನ ಕೂಲು ನರಿನ ಪುರಾಣ ನಯ ತಿಂಗಳು ನಿನ್ನೆ ಕಣೆ ಗೋಡಂಬಿ ಶೇಪು ಬೊಂಬಾಟು ರೂಪು ಎಫ್ಟಿವಿಯೇ ನಿಂತವ್ರ ಕಲ್ಲಾಸಿ ಪಾಲ್ಯ ಪುತ್ತೂರು ಸುಲ್ಯ ಕೂದಲ್ಲಿ ನಿಂದ ನ್ಯೂಸು ದಿಮಾಗು ಚಾಕು ನನ್ನ ನಂಬೆಲ್ಲೆ ಸುಂದರ ಗಾಳಿ ಬೆಕ್ಕಂತ ಬಾಕು ಬಿಚ್ಚವಂತ ಲುಕ್ಕು ಎಫ್ಟಿವಿಯೇ ನಿಂತವ್ರ ದೀಪ, ನೀನು ಪ್ರೀತಿ ಮಾಡುತ್ತಿದ್ದ ವಿಚಾರವನ್ನು ಮುಚ್ಚಿಟ್ಟು ಎಂತ ಅನ್ಯಾಯ ಮಾಡ್ಕೊಬಿಟ್ಟೆ ಅಮ್ಮ. ಈ ನಿನ್ನ ಅಣ್ಣ ಅಷ್ಟೊಂದು ಕ್ರೂರಿ ಅಂತ ತಿಳ್ಕೊಬಿಟ್ಟೆ ತಾಯಿ. ನಿನ್ನ ಪ್ರೀತಿಯ ವಿಚಾರವನ್ನು ನನಗೆ ತಿಳಿಸಿ ನೀನು ಪ್ರೀತಿಸಿದವನಿಂದ ನಿನಗೆ ಮೋಸವಾಗಿದ್ದರೆ ನಾನು ನಿಂತು ಸರಿಪಡಿಸ್ತಾ ಇದ್ನಲ್ಲಪ್ಪ. ಎಲ್ಲ ವಿಚಾರವನ್ನು ಗುಟ್ಟಾಗಿಟ್ಟು ಈ ನನ್ನ ಮನ ಪತ್ರ ಬರೆದಿರೋದು ಈ ನನ್ನ ಮನೆಯನ್ನು ಬರಿದಾಗಿ ಮಾಡಿಬಿಟ್ಟು ಹೋದೆಯಲ್ಲ ತಾಯಿ.
ನಿನಗೆ ಬರೆದ ಈ ಪ್ರೇಮ ಪತ್ರವನ್ನು ನೋಡಿ ತಿಳಿದುಕೊಳ್ಳುವಾಗಾಯ್ತಲ್ಲಮ್ಮ. ನೀನು ಮೋಸವಾಗಿ ನನಗೂ ಮೋಸ ಮಾಡಿಬಿಟ್ಟಿಯಲ್ಲಮ್ಮ, ನನಗೂ ಮೋಸ ಮಾಡಿ. ನಿನ್ನ ಅಣ್ಣ ತಂಗಿಯ ನೆನಪು ನಿನಗೆ ಬರಲಿಲ್ವೇ ನಮ್ಮ ತಂಗಿ? ಅಣ್ಣ ಅಳ್ತಾ ಇದೀಯಾ? ಅಳ್ಬೇಡ ಅಣ್ಣ, ನೀನ್ ಹತ್ರ ನನ್ನ ಕಣ್ಣಿಂದ ನೋಡಕ್ಕಾಗಲ್ಲ ಅಣ್ಣ. ನೀನ್ ಅಳೋದ್ರಿಂದ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಆದ್ರೆ ನನ್ನ ಮಕ್ಕಳ ಸಾವಿಗೆ ಕಾರಣರಾದ ವಿನಯನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅವರ ಸಂಸಾರವನ್ನ ಛಿದ್ರ ಛಿದ್ರ ಮಾಡಿ ಅದನ್ನ ನೋಡಿ ಅವನು ಅನುವಾಗಿ ಕೊರಗಿ ಕೊರಗಿ ಸಾಯ್ಬೇಕು. ಆ ರೀತಿ ಮಾಡ್ಲಿಲ್ಲ ಅಂದ್ರ ನಾನು ನಿನ್ನ ಒಡ ಹುಟ್ಟಿದ ತಂಗಿ ತಾರಾಣೆ ಅಲ್ಲ. ತಾರಾ, ಬೇಡಮ್ಮ, ಈ ದುಡುಕು ಬಹಳ ಕೆಟ್ಟದ್ದು ತಂಗಿ. ದುಡುಕ್ಬೇಡ ತಂಗಿ, ದುಡುಕ್ಬೇಡ ಕಣಮ್ಮ. ಈಗಲೇ ಒಬ್ಬ ತಂಗಿಯನ್ನು ಕಳೆದುಕೊಂಡು ಅವರ ಜೀವವಾಗಿ ಬದುಕ್ತಾ ಇದ್ದೀನಿ ಕಣಮ್ಮ. ಇನ್ನು ನಿನ್ನನ್ನು ಕಳೆದುಕೊಂಡ್ರೆ ಈ ಜೀವ ಹೊಟ್ಟೋಗುತ್ತೆ ತಂಗಿ. ಏನಣ್ಣ ಮಾತಾಡ್ತಾ ಇರೋದು? ಅಂದ್ರೆ ನನ್ನ ಅಕ್ಕಳನ್ನ ನಂಬಿಸಿ ಮೋಸ ಮಾಡಿ ಪ್ರೀತಿ ಕೈ ಕೊಟ್ಟ ಅವಿನಯನ ಸುಮ್ಮನೆ ಬಿಡು ಅಂತೀಯ? ಇಲ್ಲ ಅಣ್ಣ, ನೋಡ್ತಾ ಇರು, ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು. ನೀನ್ ಸುಮ್ಮನೆ ನೋಡ್ತಾ ಇರೋಣ, ನಾನು ಅವನಿಗೆ ಏನ್ ಮಾಡ್ತೀನಿ ಅಂತ. ಅದು ಹಾಗಲ್ಲಮ್ಮ, ನನ್ನ ಮಾತನ್ನು ಕೇಳು ತಂಗಿ. ಈ ದುಡುಕ್ಬಾರ್ದು ಕಣಮ್ಮ, ಈ ದುಡುಕು ಬಹಳ ಕೆಟ್ಟದ್ದು ಕಣಮ್ಮ. ಹಾಗಿದ್ಮೇಲೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಅಣ್ಣ? ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆಲ್ಲಮ್ಮ ನೀನು ಯಾವ ಕೆಟ್ಟ ನಿರ್ಧಾರಕ್ಕೂ ಕೈ ಹಾಕ್ಬಾರ್ದು ಅಂತ ಹೇಳ್ತಾ ಇರೋದು. ಹಾಗಾದ್ರೆ ನೀನು ಧೈರ್ಯವಾಗಿರಣ್ಣ, ನನಗೇನೂ ಆಗಲ್ಲ. ಆದ್ರೆ ಆ ವಿನಯನ್ಗೆ ಯಾವ ರೀತಿ ಅವನ ಶಿಕ್ಷೆಗೆ ಪಾಠವನ್ನ ಕಲಿಸ್ತೀನಿ ಅಂದ್ರೆ ಇಡೀ ಜಗತ್ತಿಗೆ ಪ್ರೀತಿ ಮೋಸ ಮಾಡುವಂತ ಹುಡುಗನಿಗೆ ಇದು ಪರಿಪಾಠವಾಗಬೇಕು. ಆವಾಗ ಮಾತ್ರ ನಾನು ಹುಟ್ಟಿದ್ದಕ್ಕೂ ಜನ್ಮ ಸಾರ್ಥಕವಾಗೋದು ಅಣ್ಣ. ಇಲ್ಲಿ ನೋಡು, ನೀನ್ ಧೈರ್ಯವಾಗಿರು, ಅವನಿಗೊಂದು ಗತಿ ಕಾಣಿಸ್ತೀನಿ. ಏನೋ ಅಮ್ಮ, ನನಗೆ ಒಂದು ತಿಳಿಯೋದು, ಒಟ್ಟಿನಲ್ಲಿ ನಿನಗೆ ಏನು ಆಗ್ಬಾರ್ದು ತಂಗಿ. ನನ್ನ ಕಣ್ಣ ಮುಂದೆ ನೀನಾದ್ರೂ ಚೆನ್ನಾಗಿರ್ಬೇಕು ಕಣಮ್ಮ. ಆಯ್ತಣ್ಣ, ನೀನ್ ಹೆದ್ರು ಬೇಡ. ಏಕಂದ್ರೆ ನನಗೆ ಒಡ ಹುಟ್ಟು ಅಂತಿರೋದು ನಿನ್ನೊಬ್ಬಳ ತಂಗಿಯಮ್ಮ. ಹೌದಣ್ಣ, ಹೌದು. ಇಲ್ಲೋಡು, ನನಗೇನು ಆಗಲ್ಲ, ನೀನ್ ಹೆದ್ರು ಬೇಡ, ನನ್ನ ನಂಬು ಅಣ್ಣ. ನಾನು ಯಾವಾಗ್ಲೂ ನಿನ್ ಜೊತೆಗೆ ಇರ್ತೀನಿ ಅಣ್ಣ, ಇರ್ತೀನಿ. ಕಾರ್ತಿಕ, ಹಾ, ದೇವರು ತುಂಬಾ ಕೆಟ್ಟವನಪ್ಪ. ನಿಮ್ಗೆ ರೀತಿ ಮೋಸ ಮಾಡಬಾರ್ದಾಗಿತ್ತು. ಎಲ್ಲ ಅವರವರ ಹಣೆ ಬರಹ. ಬ್ರಹ್ಮ ಬರದ ಲಿಖಿತವನ್ನು ಯಾರಾದರೂ ಬಳಸೋದಕ್ಕಾಗತ್ತ? ಇಲ್ಲ ತಾನೆ? ಹಾಗೆ ಜೀವನದಲ್ಲಿ ಏನೇ ಗಂಡಾಂತರಗಳು ಬಂದರೂ ಅದನ್ನ ಧೈರ್ಯವಾಗಿ ಎದುರಿಸಬೇಕು. ನೀವ್ ಹೇಳುವುದು ಸತ್ಯ ಗೌಡ್ರೆ. ಹಣೆ ಬರಕ್ಕೆ ಒಡೆ ಯಾರು ಅಂತ ನೋಡಿ, ನನ್ನ ಮುದ್ದು ತಂಗಿನ
ಪ್ರೀತಿಯಿಂದ ಸಾಕಿದ ನನ್ನ ಮುದ್ದು ತಂಗಿನ ಆ ಭಗವಂತ ಚಿಕ್ಕ ವಯಸ್ಸಿನಲ್ಲೇ ಕಿತ್ತ ಬಿಟ್ಟ ಗೌಡ್ರೆ, ಕಿತ್ತ ಬಿಟ್ಟ. ಸಮಾಧಾನ ಮಾಡ್ಕೋ ಕಾರ್ತಿಕ್, ಸಮಾಧಾನ ಮಾಡ್ಕೋ. ಹಾ, ವಿಧಿ ಆಟದ ಮುಂದೆ ನಮ್ಮ ಆಟ ಏನೂ ನಡೆಯಲ್ಲ. ಹಾಗೆ ಮುಂದೆ ದುಃಖಿಸುವುದರಿಂದ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಎದ್ದು ಬರ್ತಾಳ ಇಲ್ವಲ್ಲ? ಹಾಗದ್ದೆಲ್ಲ ಮರ್ತು ಮುಂದೆ ಏನ್ ಮಾಡ್ಬೇಕು ಅದ್ರ ಕಡೆ ಗಮನ ಕೊಡಿ. ಹೌದಪ್ಪ ಗೆಳೆಯ, ಏನೋ ವಿಷಯಗಳಿಗೆ ನಡೆಯಬಾರದು ನಡೆದು ಹೋಗಿದೆ. ದುಃಖ ಪಡುವುದನ್ನು ಬಿಟ್ಟು ಆ ಕೆಟ್ಟ ಗಳಿಗೆಯನ್ನ ಮರೆಯೋದಕ್ಕೆ ಪ್ರಯತ್ನ ಮಾಡು. ಯಾಕೆಂದ್ರೆ ಇರುವ ತಂಗಿ ತಾರಾಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಪ್ರೀತಿ ವಾತ್ಸಲ್ಯನ ದೀಪಾವಳಿ ಕೊಡ್ತಿದ್ದ ಇವಳಿಗೆ ಕೊಟ್ಟು ಚೆನ್ನಾಗಿ ನೋಡ್ಕೊಂಡು ಆರಾಮಾಗಿರಿ. ಏನ್ ಹೇಳಿದ್ರಿ ನೀವು? ಕೆಟ್ಟಗಳಿಗೆ ಮರೆಯೋದ? ನೋ, ನೆವರ್. ನನ್ನ ಮಕ್ಕಳ ಸಾವಿಗೆ ಕಾರಣಾದ ವಿನಯನ್ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅವನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಕೊಟ್ಟಾಗ್ಲೇನೆ ನನ್ನ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗೋದು. ಅಂದ್ರೆ ನೀವ್ ಹೇಳ್ತಾ ಇರೋದು ಹಾ ಧರ್ಮಣ್ಣನ ತಮ್ಮ ತಾನೇ? ನೀವ್ ಹೇಳ್ತಿರುವ ವಿನಯ್? ಹೌದು ಗೌಡ್ರೆ, ಅವನೇ ನನ್ನ ತಂಗಿಯನ್ನು ಪ್ರೀತಿಸುವ ನಾಟಕ ಮಾಡಿ ಮೋಸ ಮಾಡಿಬಿಟ್ಟ ಗೌಡ್ರೆ. ನೋಡಿ, ಅದಕ್ಕೆ ಈ ಪ್ರೇಮ ಪತ್ರಗಳೇ ಸಾಕ್ಷಿ ಗೌಡ್ರೆ, ಸಾಕ್ಷಿ. ಈ ಬಡ್ಡಿ ಮಗ ಇಂಥ ಕೆಲಸ ಮಾಡಿದಾನ? ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು ಕಾರ್ತಿಕ್. ಇಂಥವ್ರನ್ನ ಕಾನೂನಿಗೆ ಒಪ್ಪಿಸಿ ಜೀವನ್ ಪರ್ಯಂತ ಜೈಲಲ್ಲಿ ಕೊಳೆಯೋ ರೀತಿ ಮಾಡಬೇಕು. ಅವಾಗಲೇ ಈ ಬಡ್ಡಿ ಮಕ್ಕಳು ಬುದ್ಧಿ ಕಲಿಯೋದು. ಗೌಡ್ರೆ, ನಾವು ಅವ್ರನ್ನ ಕಾನೂನಿಗೆ ಒಪ್ಸಿದ್ರೆ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಬಿಡ್ತಾರೆ. ಅವ್ರಿಗೆ ನಾವೇ ಒಂದು ಗತಿ ಕಾಣಿಸ್ಬೇಕು. ಮುಳ್ಳನ್ನ ಮುಳ್ಳಿನಿಂದಲೇ ಹೇಗೆ ತೆಗಿಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಅವನು ಸುಮ್ಮನೆ ಬಿಡೋದಿಲ್ಲ ಗೌಡ್ರೆ, ಸುಮ್ಮನೆ ಬಿಡೋದಿಲ್ಲ. ಹೌದು ಗೆಳೆಯ, ಅಂತವ್ರನ್ನ ಸುಮ್ಮನೆ ಬಿಡ್ಲಬಾರ್ದು. ಗುಂಡು ತೋಡಿ ಹೂತಾಕ್ಬಿಡ್ಬೇಕು. ಕಾರ್ತಿಕ್, ನಿಮಗ್ ಬೆಂಗವಾಲಾಗಿ ನಾವಿರ್ತೀವಿ. ನೀವೇನ್ ಬೇಕಾದ್ರೂ ಮಾಡಿ. ಆದ್ರೆ ಅಂತ ಕಾಮಾದುಗರನ್ನ ಈ ಭೂಮಿ ಮೇಲೆ ಬದುಕೋಕೆ ಬಿಡ್ಲೇಬಾರ್ದು. ಸುಟ್ಟು ಬೂದಿ ಮಾಡ್ಬಿಡ್ಬೇಕು. ಎಕ್ಸ್ಕ್ಯೂಸ್ ಮೀ, ನಿಮ್ಮ ಸಹಾಯ ಸಹಕಾರ ನಮಗ್ ಬೇಕಾಗಿಲ್ಲ. ನಮ್ಮ ನನಗೆ ನಾನೊಬ್ಬಳೇ ಸಾಕು. ಆ ವಿನಯನ್ಗೆ ಸಹನೆಯಿಂದಲೇ ಅವ್ರನ್ನ ಸಂಸಾರವನ್ನ ನಿರ್ನಾಮ ಮಾಡಿ ಅವ್ರಿಗೊಂದು ಗತಿ ಕಾಣಿಸ್ತೀನಿ. ತಾವಿನ್ನು ದಯವಿಟ್ಟು ಹೊಡ್ಬೋದು. ಸರಿ ಅಮ್ಮ, ನಿನ್ನ ಸಾಹಸವನ್ನು ನಾನು ಮೆಚ್ಚಿದೆ. ಕಾರ್ತಿಕ್, ನಾವಿನ್ನು ಬರ್ತೀವಿ ಕಣಪ್ಪ. ಸರಿ ಗೌಡ್ರೆ, ನೀವು ಹೋಗಿ. ಕಾರ್ತಿಕ್, ಬಾಯ್ ಕಾರ್ತಿಕ್. ಅಣ್ಣ, ನಿನ್ ಜೊತೆಗೆ ನಾನು ಇರ್ತೀನಿ. ಬಾ, ಧೈರ್ಯವಾಗಿರು. ಬೆಳಿಗ್ಗಿಂದ ನೀನೇನು ತಿಂದಿಲ್ಲ ಅನ್ಸತ್ತೆ. ಊಟ ಮಾಡುವಂತೆ ಬಾ. ದೀಪ, ಈ ವಿಚಾರನ ಗುಟ್ಟಾಗಿ ಮನೇಲಿ ಕೂತ್ಕೊಂಡು ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡೋಣ. ಹೋಗೋಣ ಬಾ ಅಣ್ಣ. ಗಗನ ಕುಸುಮದಂತೆ ಬೆಳೆಗೆ ಬೇಕಾದ ಹೆಣ್ಣು ಸತ್ತು ಸುಡುಗಾಡು ಸೇರುವಂತಾಯಿತು. ಬೇಟೆಯಾಡಿದ ಬೇಟೆಗಾರ
ರಾಜಾರೋಷವಾಗಿ ತಿರುಗಾಡಿಕೊಂಡು ಕಾಲ ಕಳೆಯುತ್ತಿರುವೆನು. ಇದೆಂತ ವಿಪರ್ಯಾಸ, ಇದೆಂತ ವಿಚಿತ್ರ. ವಿಕಟ ವಿಧಿಯ ದವಡೆಯಲ್ಲಿ ಸಿಲುಕಿದ ಎಲೆ ಪಿಕಾರಿ ವಿನಯ್, ಇನ್ನೂ ಸರಿದೂಗಿಸಿಕೋ ನಿನ್ನ ಬಾಳಿನ ಪುಟಗಳನ್ನು. ಬಡತನದ ಬವಣೆಯಲ್ಲಿ ಕಾಲ ಕಳೆಯುತ್ತಿರುವ ನಿನಗೇಕೋ ಬೇಕೋ ಪ್ರೀತಿ ಪ್ರೇಮ? ಧರ್ಮಣ್ಣ, ಇನ್ನು ನಿನ್ನ ಮನೆ. ಇನ್ನು ಮುಂದೆ ತಾರಾಳಿಗೆ ಉಪಕಾರ ಮಾಡುವ ರೀತಿಯಲ್ಲಿ ವರ್ತಿಸಿ ಸಮಯ ನೋಡಿ ಅವಳಿಗೂ ಹಾಕುವೆ ಗಾಳವ. ತಾರಾ, ನಿನ್ನ ತುಂಬು ಯೌವನ ನನ್ನಂತ ರಸಿಕನಿಗೆ ಆ ಲೊಗರ ಉಂಡಂತೆ. ಮದಿಸಿದ ಹಾಲಿಗಾಗಿ ನಾನು ಕಾಯುತ್ತಿರುವೆ. ಎಂದು ಅದು ನನ್ನದಾಗುತ್ತದೋ ಅಂದೇ ಈ ವಿಷಕಂಠನಿಗೆ ಸುಖದ ಭೋಜನ. ಏನ್ ಚಳಿಗಾಲ ಅಂತ ಹೇಳ್ತೀನಿ. ಈ ಚಳಿಗಾಲದಲ್ಲಿ ಬೆಚ್ಚಗ್ ಮಾಡೋ ಒಬ್ಬ ಜೊತೆಗಾರ ಇದ್ದಿದ್ರೆ ಅದ್ರ ಭಜನೆ ಬೇರೆ ಇರ್ತಿತ್ತು. ಆ ನನ್ನ ಮಗ ಯಾವ ಮೂಲೆಯಲ್ಲಿ ಔಸ್ಕೊಂಡ್ ಕೂತವನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಎಲ್ಲಿರ್ಬೋದು ಆ ನನ್ನ ಜೊತೆಗಾರ? ಏನು ನಿನ್ ಜೊತೆಗಾರ ತಿಪ್ಪೇಸ್ವಾಮಿ ಇಲ್ಲೇ ಇರ್ಬೇಕಾರ ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತಾ ಇದೀಯಾ? ನೀನು ನನ್ ಜೊತೆಗಾರನ? ನೀನ್ ನನ್ನ ಮದ್ವೆ ಮಾಡ್ಕೋತೀಯಾ? ಹೌದು ಚೆನ್ನಿ. ನೀನ್ ನನ್ನ ಮದ್ವೆ ಮಾಡ್ಕೋಬೇಕಂದ್ರೆ ನಿನ್ನ ಹತ್ರ ಏನೈತೆ? ಏನ್ ಹಿಂಗನ್ಬಿಟ್ಟೆ ಚೆನ್ನಿ? ನನ್ನ ಹತ್ರ ಅಂದ ಇಲ್ವಾ, ಚಂದ ಇಲ್ವಾ, ನಿನ್ ಪ್ರೀತಿ ಮಾಡೋ ಮನ್ಸಿಲ್ವಾ, ಇನ್ನೇನ್ ಬೇಕು ನಿನ್ಗೆ? ಅಯ್ಯೋ ಮುಂಡೆದೆ, ಅದೆಲ್ಲ ಇದ್ರೆ ಏನ್ಲ ಪ್ರಯೋಜನ ಬಂತು? ಮುಖ್ಯವಾಗಿರೋದೇ ನಿನ್ನ ಹತ್ರ ಇಲ್ಲ ಅಂದ್ಮೇಲೆ ನೀನ್ ಹೆಂಗ್ಲಾ ಬೆಚ್ಚು ಮಾಡಿಯಾ? ನೋಡ್ ಚೆನ್ನಿ, ನೀ ಒಂದ್ ಸಾರಿ ಮನ್ಸ್ ಕೊಟ್ಟು ನೋಡು. 6 ತಿಂಗಳು ಒಂದ್ ಐಕ್ಳು ಮಾಡೋ ಕೆಪಾಸಿಟಿ ತಿಪ್ಪೇಸ್ವಾಮಿಗೆ ಇದೆ ಕಣೆ. ಏನು ಸ್ಪೆಷಲ್ ಆಗಿ ಎರಡೆರಡ ಮಡಿಕೊಂಡಿದ್ಯಾ? ಬಡ್ಡಿ ಐತೆ. ಏ ದೊಡ್ಡ ಗಂಡಸನ್ ತರ ಮಾತಾಡ್ತೀಯಲ್ಲೋ, ಮೊದ್ಲು ನೆಟ್ಟು ತಿಳ್ಕೊಂಡು ಮಾತಾಡೋ ಬಡ್ಡಿ. ಅದನ್ನ ಚೆನ್ನಿ ನಾನು ಚೆನ್ನಾಗೇ ಮಾಡ್ತೀನಿ. ನಾನ್ ಹೇಳಿದ್ದು ಹಣ ಆಸ್ತಿ ಅಂತಸ್ತು ಎಲ್ಲ ಸರಿಯಾಗಿ ಮಡಿಕೊಂಡಿದ್ಯಾ ಹೆಂಗೆ ಅಂತ. ಬರೀ ಬರೀ ಇದೇ ಆಗೋಯ್ತಲ್ಲ ನಿಂದು. ಅದನ್ನ ಹೇಳಿದ್ದು ನೀನು. ಅದನ್ನೇ ಹೇಳಿದ್ದು. ನಾನು ಇನ್ನೇನೇನೋ ತಿಳ್ಕೊಬಿಟ್ಟಿದ್ದೆ. ಅಯ್ಯ ತಿಳ್ಕೊಳ್ದೆ ಏನ್ ಮಾಡ? ಸರಿ ಶೂ ಇಲ್ಲ ಅವಾಗ ನಾನ್ ಹೇಳಿದ್ದು ಗೌಡ್ರ ಮನೆ ಕೆಲ್ಸನ ಸರಿಯಾಗಿ ಮಾಡು ಅಂತ ಹೇಳಿದೆ. ಚೆನ್ನಾಗೆ ಮಾಡ್ತೀನಿ ಚೆನ್ನಿ ನಾನು. ನೋಡ್ತಾನೆ ಇದ್ದೀನಿಲ್ಲ ಮಾಡೋದನ್ನ ನೀನು. ನೋಡ್ ಚೆನ್ನಿ, ಹೇಳು. ಪ್ರಾಯ ಎಂಬುದು ಯಾರು ಬಿಟ್ಟದ್ದಲ್ಲ. ನಿನ್ ಮೇಲೆ ಕಾವೇರಿ ನದಿ ಉಕ್ಕಿ ಉಕ್ಕಿ ಹರಿದಂಗೆ ನಿನ್ ಮೇಲೆ ನನ್ ಪ್ರೀತಿ ಉಕ್ಕಿ ಉಕ್ಕಿ ಹರಿತೈತಿ. ಅದರಿಂದಾನೇ ನಾನ್ ನಿನ್ ಮೇಲೆ ಬಿದ್ದು ಬಿದ್ದು ಬರ್ತಾ ಇರೋದು. ಏನ್ ಮಾಡಕ್ಕಾಗುತ್ತೋ? ಮೀಸೆ ಬಂದಿರೋ ಇದನ್ಗೆ ದೇಶದ ಮೇಲೆಲ್ಲ ಕಣ್ಣು ಅನ್ನೋ ಹಾಗೆ ವಯಸ್ಸಂತದ್ದು ಏನು ಮಾಡಕ್ಕಾಗಲ್ಲ. ಏನೇನೋ ತಿನ್ಬೇಕು ಅನ್ಸುತ್ತೆ, ಏನೇನೋ ಮಾಡ್ಬೇಕು ಅನ್ಸುತ್ತೆ. ಏನ್ ಮಾಡೋದಕ್ಕಾಗುತ್ತೆ? ಏನು ಮಾಡಕ್ಕಾಗಲ್ಲ ಚೆನ್ನಿ. ಬರೀ ನೋಡ ಯಾಕೆ ಮಾತು ಬರ್ತಾ ಇಲ್ವ? ನೀನು ನನ್ ಮೇಲೆ ಯಾಕೆ ಕೋಪ ಮಾಡ್ಕೊತೀಯ? ಸ್ವಲ್ಪ ನನ್ನ ವಿರಹ ವೇದನೆ ಸ್ವಲ್ಪ ಅರ್ಥ ಮಾಡ್ಕೊ. ಏನಪ್ಪ ನಿನ್ನ ವಿರಹ ಯೋಧನೆ? ವಿರಹ ಯೋಧನೆ ಬರ್ತದೆ ಅಂತಾನೆ ನನಗೆ ಅನುಮಾನಕ್ಕಲ್ಲ ನೀನ್ ನೋಡ್ತಿದ್ರೆ. ಈಗ ವಿರಹ ವೇದನೆ ತಣ್ಣಗೆ ಆಗ್ಬೇಕು ಅಂದ್ರೆ ಒಂದ್ ಸಾಂಗ್ ಗಾಡಿ ನಾನು ತಣಿಸ್ತೀಯ? ನಿನ್ನ ಈ ಘಟನೆ ನಾನು ಅಲ್ಲಾಡ್ಸಕ್ಕಾಯ್ತದ?
ಸರಿ ಬಿಡೋ, ಏನೋ ಬೇಡ್ಕೋತಾ ಇದೆಯಾ ಅಂತ ನಿನ್ ಖುಷಿನೇ ನನ್ ಖುಷಿ ಕಣ. ಬೇಡಕತೆ ಇಲ್ಲ ಚೆನ್ನಿ, ಮತ್ತೆ ಪ್ರೀತಿಗೆ. ಹೌದಾ, ಸರಿ ಆಯ್ತು ಮತ್ತೆ. ಬಾಂಗಡಿಯ ಬಾಂಗಡಿಯ ಬಂಗಡಿ ಮೀನು ಬಳುಕಿದಾಗ, ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ. ಬಾಂಗಡಿ ಬಲೆಗೆ ಬಿದ್ದಾಗ, ಬಾಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ. ಪ್ರೀತ್ಸೋರು ಸಾಯೋದಿಲ್ಲ, ಇದ್ದಾಗ ಪ್ರೀತ್ಸೋಲ್ಲ. ಏಳು ಜನ್ಮ ಪ್ರೀತಿಗಿಲ್ಲ, ಮರು ಜನ್ಮ ಬೇಕಿಲ್ಲ. ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತ್ಸೋಕೆ, ಪ್ರೀತ್ಸೋಕೆ. ಈ ಪ್ರೀತಿಗೆ. ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬದುಕಿತಲ್ಲ. ಪೊರ ಪೊರ ನೀನು ಕವಿಯಾಗಿದ್ಯಾವಾಗ, ಕೋರಿ ಕೋರಿ ನೀನು ಮನಸ್ಸಲ್ಲಿ ಇಳಿದಾಗ, ಚೋರ ಚೋರ ಮನಸ್ಸು ಕದ್ದಿತ್ತು ಯಾವಾಗ. ಚೋರಿ ಚೋರಿ ಹೃದಯ ಒಂದು ಕ್ಷಣ ನಿಂತಾಗ, ಪಾರವಾಯಿ ಪ್ರೀತಿಗೆ ನೂರಾರು ಕಣ್ಣುಗಳು ಆ ನವಿಲ ಗರಿಯಲ್ಲಿ ಮೆರೆದಾಡೋ ಕನಸುಗಳು. ಓ ಪ್ರೇಮಿ ನಿನ್ನ ಕಲ್ಪನೆ, ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತ್ಸೋಕೆ, It's okay. ಈ ಪ್ರೀತಿಗೆ. ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ. ಬಾಂಗಡಿ ಬಲೆಗೆ ಬಿದ್ದಾಗ, ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರೆವಂತೆ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಹೊಳೆವಂತೆ ನಗೆಯ ಸಂಚು. ಅರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಚ್ಚು ಕಲಿತಿರಲು ಹೊಸರಾಗದ ಪ್ರಾರಂಭ. ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಶ್ರುತಿಯು ಸ್ವರವು ಕಲಿತಿರಲು ಹೊಸರಾಗದ ಪ್ರಾರಂಭ. ಮನಸ್ಸು ಮನಸ್ಸು ಕಲಿತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗೆ, ಆಲಯ ದೇವತೆ ನೀನಾಗೆ, ಆಲಯ ದೇವತೆ ನೀನಾಗೆ. ಹಣ್ಣು ಮಾವನ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ.